ಹಾಯ್ ಫ್ರೆಂಡ್ಸ್, ಉಡುಪಿ ಡಿಶಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಶೀತ, ಕೆಮ್ಮು, ಕಫ, ಜ್ವರಕ್ಕೆ ಮನೆಯಲ್ಲಿ ಯಾವ ರೀತಿ ಮದ್ದು ತಯಾರಿಸಬಹುದು ಅಂತ ಹೇಳಿಕೊಡ್ತೇನೆ. ಇದಕ್ಕೆ ಏನೆಲ್ಲ ಬೇಕಂತ ನೋಡುವ. ಇದಕ್ಕೆ ನಾನು ಅಮೃತ ಬಳ್ಳಿಯ ಎಲೆಯನ್ನು ತಗೊಂಡಿದ್ದೇನೆ. ಈ ರೀತಿ ಇರ್ತದೆ ಅಮೃತ ಬಳ್ಳಿಯ ಎಲೆ. ಇದು ಲಿಂಬೆ ಗಿಡದ ಎಲೆ ಈ ರೀತಿ ಇರ್ತದೆ. ಒಂದು 4-5 ತಗೊಂಡಿದ್ದೇನೆ. ಇದು ಒಂದು ಈರುಳ್ಳಿ, ಒಂದು 4 ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಇದು ಸ್ವಲ್ಪ ಗರಿಕೆ ಹುಲ್ಲು, ಇದು ದೊಡ್ಡಪತ್ರೆಯ ಎಲೆ, ಇದು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ ನಾನು. ಇದು ಸ್ವಲ್ಪ ತುಳಸಿ ಎಲೆ, ಇದು ಒಂದು ವೀಳ್ಯದೆಲೆ, ಇದು ಅರಶಿನ ಕೊಂಬು, ಒಂದು 4 ಇಂಚು ಗಾತ್ರದ ಶುಂಠಿ ತಗೊಂಡಿದ್ದೇನೆ. ನೆಲನೆಲ್ಲಿ ಈ ರೀತಿಯಾಗಿ ಇರ್ತದೆ. ಸ್ವಲ್ಪ ಕಾಳು ಮೆಣಸು ತಗೊಂಡಿದ್ದೇನೆ. ಇದೆಲ್ಲವನ್ನು ಉಪಯೋಗಿಸಿ ಕಷಾಯ ಹೇಗೆ ಮಾಡುವುದು ಅಂತ ನೋಡೋಣ. ಗ್ಯಾಸ್ ಒಲೆ ಮೇಲೆ ಒಂದು ಪಾತ್ರೆ ಇಡ್ತಾ ಇದ್ದೇನೆ. ನಾನು ಈ ತಂಬಿಗೆಯಲ್ಲಿ 3 ತಂಬಿಗೆ ನೀರು ಹಾಕ್ತಾ ಇದ್ದೇನೆ. ಕಷಾಯಕ್ಕೆ ಬೇಕಾದ ಎಲ್ಲ ಸೊಪ್ಪನ್ನು ಚೆನ್ನಾಗಿ ತೊಳೆದು ಹಾಕ್ತಾ ಇದ್ದೇನೆ. ನೆಲನೆಲ್ಲಿ ಅದು ಬೇರು ಸಮೇತ ಹಾಕಿದರೆ ತುಂಬಾನೇ ಒಳ್ಳೆಯದು. ಶುಂಠಿಯನ್ನು ಜಜ್ಜಿ ಹಾಕಬೇಕು. ಈರುಳ್ಳಿಯನ್ನು ಕಟ್ ಮಾಡಿ ಹಾಕಬೇಕು. ಬೆಳ್ಳುಳ್ಳಿ ಸಹ ಸ್ವಲ್ಪ ಜಜ್ಜಿ ಹಾಕಿದರೆ ಒಳ್ಳೆಯದು. ಅರಶಿನ ಕೊಂಬನ್ನು ಸಹ ಸ್ವಲ್ಪ ಜಜ್ಜಿ ಹಾಕಬೇಕು. ನಾನಿಲ್ಲಿ ಕಾಳು ಮೆಣಸನ್ನು ಹುಡಿ ಮಾಡಿ ಹಾಕ್ತಾ ಇದ್ದೇನೆ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದನ್ನು ಮಧ್ಯಮ ಉರಿಯಲ್ಲಿ ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಕುದಿಸಬೇಕು. ಸೊಪ್ಪೆಲ್ಲ ಚೆನ್ನಾಗಿ ಬೇಯಬೇಕು. ಹದಿನೈದರಿಂದ 20 ನಿಮಿಷ ಆಗಿದೆ. ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಈ ಕಲರ್ ಬರ್ತದೆ ಕಷಾಯ. ಈ ಗ್ಯಾಸ್ ಆಫ್ ಮಾಡಬೇಕು. ಇದು ಸ್ವಲ್ಪ ತಣ್ಣಗೆ ಆದ್ಮೇಲೆ ಸೋಸಿಕೊಳ್ಬೇಕು. ಈಗ ಇದನ್ನು ಸೋಸಿಕೊಳ್ಳುವ. ಈ ಕಷಾಯವು ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ತನಕ ಸಹ ಕುಡಿಬಹುದು. ಈ ಕಷಾಯ ಕುಡಿಯುವುದರಿಂದ ಶೀತ, ಕೆಮ್ಮು, ಕಫ ಎಲ್ಲ ಕಡಿಮೆಯಾಗ್ತದೆ. ರೋಗ ನಿರೋಧಕ ಶಕ್ತಿ ಸಹ ಜಾಸ್ತಿ ಆಗ್ತದೆ. ಸ್ವಲ್ಪ ಬೆಲ್ಲ ಹಾಕಿ ಕುಡಿಬೇಕು. ಮಕ್ಕಳಿಗೆ ಈ ಪ್ರಮಾಣದಲ್ಲಿ ಸಾಕಾಗ್ತದೆ. ಇಷ್ಟು, ದೊಡ್ಡವರಿಗಾದರೆ ಇಷ್ಟು ಕುಡಿಬೇಕು. ದೊಡ್ಡವರು ದಿವಸಕ್ಕೆ 3 ಹೊತ್ತು ಕುಡಿಬೇಕು. ಸ್ವಲ್ಪ ಬೆಲ್ಲ ಹಾಕಿ ಕುಡಿಬೇಕು. ಸ್ವಲ್ಪ ಬಿಸಿ ಬಿಸಿ ಕುಡಿದ್ರೆ ತುಂಬಾನೇ ಒಳ್ಳೆಯದು. ಕಷಾಯ ರೆಡಿ ಆಯಿತು. ನೀವು ಸಹ ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.